ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 3997 ಪ್ರಶ್ನೆಯನ್ನ ಸೋಮಣ್ಣವರು ಮಾನ್ಯ ಸಚಿವರನ್ನ ನಿಮ್ಮ ಮುಖಾಂತರ ಕೇಳ ಬಯಸ್ತೀನಿ. ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ. ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ, ಆದ್ರೆ 30 ವರ್ಷದ ಹಳೆಯ ಸ್ಟಾಟಿಸ್ಟಿಕ್ಸ್ ನ ಸ್ಲಂ ಬೋರ್ಡ್ ಇಂದ ಕೊಟ್ರೆ ನನಗೆ ಅಪಾರವಾದ ಗೌರವ ಇದೆ. ಸಚಿವರ ಬಗ್ಗೆ ನಂಬಿಕೆ ಕೂಡ ಇದೆ. ಖಂಡಿತವಾಗೂ ಈ ಸಮಸ್ಯೆಗಳನ್ನ ಅವ್ರು ಅರ್ಥ ಮಾಡಿಕೊಂಡ್ರೆ ಅಧಿಕಾರಿಗಳ ಚಳಿ ಬಿಡಿಸಿ ಜವಾಬ್ದಾರಿಯಿಂದ ಕೆಲಸ ಮಾಡಿಸ್ತಾರೆ ಅನ್ನುವಂಥ ನಂಬಿಕೆ ವಿಶ್ವಾಸ ನನಗಿರೋದ್ರಿಂದ 30 ವರ್ಷಗಳಿಂದನೂ ಕೂಡ ನನ್ನ ಕ್ಷೇತ್ರದಲ್ಲಿ ಬಂಗಾರದ ಗಣಿಯಲ್ಲಿ ರಕ್ತ ಮತ್ತು ಬೆವರು ಹರಿಸಿರುವಂಥ ಆ ಕಾರ್ಮಿಕರಿಗೆ ಈವರೆಗೂ ಕೂಡ ಹಕ್ಕುಪತ್ರ ಕೊಟ್ಟಿಲ್ಲ, ನಿವೇಶನ ಹಂಚಿಕೆ ಮಾಡಿಲ್ಲ. ಮೊನ್ನೆ ಅತಿಯಾದ ಮಳೆಯಿಂದ ಮನೆಗಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಒಂದು 30,000 ಕುಟುಂಬಗಳು ಈ ರೀತಿಯ ಹಿಂದೆ ಬ್ರಿಟಿಷರು ಕೊಟ್ಟಿರುವಂಥ ಶೆಡ್ಸಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷಗಳಲ್ಲೂ ಕೂಡ ಸ್ವತಂತ್ರ ಬಂದಾದ್ಮೇಲೆ ನಾನು ಅವರಿಗೆ ಒಂದು ನಿವೇಶನ ಹಂಚಿಕೆ ಮಾಡಲಿಕ್ಕಾಗಿಲ್ಲ, ಅಥವಾ ಮನೆ ಕಟ್ಟಲಿಕ್ಕಾಗಿಲ್ಲ, ರೋಡ್ಸು ಇನ್ಫ್ರಾಸ್ಟ್ರಕ್ಚರ್ ಕೊಡೋಕ್ಕಾಗಲ್ಲ. ಅಲ್ಲಿನ ಹೆಣ್ಮಕ್ಳು ಕಾಮನ್ ಟಾಯ್ಲೆಟ್ಸ್ನ ಬಳಸ್ತಾರೆ. ಪ್ರತಿದಿನ ನನಗೆ ಹಿಂಸೆ ಆಗುತ್ತೆ. ಅವ್ರಿಗೆ ನಾನು ಸಮಾಧಾನ ಉತ್ತರ ಕೊಡೋದಕ್ಕೆ ನನಗೆ ಮನಸ್ಸಿಲ್ಲ. ಆದ್ರಿಂದ ನಾನು ಸಚಿವರನ್ನ ಇವತ್ತು ಈ ಸದನದಲ್ಲಿ ಗಮನ ಹರಿಸ್ಲೇಬೇಕು. ಈ ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಇಂಥ ಪ್ರಕರಣ ಇಲ್ಲ, ನನ್ನ ಕ್ಷೇತ್ರದಲ್ಲಿ ಮಾತ್ರ ಇಂಥ ಪ್ರಕರಣ ಇದೆ. ಹೆಚ್ಚಿನ ಕಾರ್ಮಿಕರು ಅದಾದ್ಮೇಲೆ ಕೋವಿಡ್ ಬಂದಾದ್ಮೇಲೆ ಟ್ರೈನ್ ಸರ್ವಿಸಸ್ ಕಳ್ಕೊಂಡ್ಮೇಲೆ ತುಂಬ ಜನ ಕುಟುಂಬಗಳು ಕೆಲಸ ಕೂಡ ಕಳ್ಕೊಂಡಿದ್ದಾರೆ. ಅಲ್ಲಿ ಪರ್ಯಾಯವಾಗಿ ಏನೂ ಮಾರ್ಗ ಇಲ್ಲ ಅಂತ ಕುಟುಂಬಗಳಿಗೆ ನಾನು ನಿವೇಶನ ಹಂಚಿಕೆ ಮಾಡಲೇಬೇಕು ಅನ್ನುವಂತ ಒಂದು ದೂರದೃಷ್ಟಿಯಿಂದ ಅವ್ರ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಚಿವರು ರೂಪಕಲಮ್ಮ, 17 ಕೊಳಚೆ ಪ್ರದೇಶಗಳು ನಮ್ಮ ವ್ಯಾಪ್ತಿಗೆ ಬರ್ತವೆ. ಅದರಲ್ಲಿ ನಾವು ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ತಾವು ಯಾವತ್ತು ಕರೆದ್ರೂ ಕೂಡ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ. ಅದೆಲ್ಲ ಮಾಡಿ ನಾನು ಕೂಡ ಸಾಧ್ಯವಾದರೆ ಅಲ್ಲಿಗೆ ಬರ್ತೀನಿ. ಇವತ್ತು ಅವ್ರಿಗೆ ಹಕ್ಕುಪತ್ರ ಜೊತೆಯಲ್ಲಿ ಪ್ರಾಪರ್ಟಿ ರೈಟ್ಸೇ ಕೊಟ್ಟಿದ್ವಿ ಸನ್ಮಾನ್ಯ ಅಧ್ಯಕ್ಷೆ. ಅದಲ್ದಿರ ಏನಾಗಿದೆ, KGF ಘೋಷಿತ ಕೊಳಚೆ ಪ್ರದೇಶಗಳಿಗೆ ಮಾತ್ರ ನಾವು ಸರ್ಕಾರ ಜಾಗಗಳಿಗೆ ನಾವು ಕೊಳಚೆ ಪ್ರದೇಶಗಳು ಘೋಷಣೆ ಮಾಡಿದ್ವಿ. ಘೋಷಣೆ ಮಾಡಿರ್ತಕ್ಕಂಥ ಸವಲತ್ತು ಕೊಡ್ತೀವಿ ಸುಮಾರು 83 ಲಕ್ಷ ರೂಪಾಯಿಗಳನ್ನು. ಅದೇನು ಮೀಗರು ಅಂತ ನಾನೆಲ್ಲವೂ ಕೂಡ ಆಗಿದೆ ಅಂತ ನಾನು ಹೇಳೋನಲ್ಲ. ಮತ್ತು ಇವತ್ತೀಗಾಗಲೇ 16-17 KGF ಮೊದಲನೇ ಹಂತದಲ್ಲಿ 843 ಮನೆಗಳಲ್ಲಿ ನಾವು ಈಗಾಗಲೇ 700 ಮನೆಗಳನ್ನು ಮುಗಿಸಿ ಅವರಿಗೆ ಕೊಟ್ಟಿದ್ದೇವೆ. ಇನ್ನು 143 ಮನೆಗಳು ಪೂರ್ಣಗೊಳ್ಳೋ ಹಂತದಲ್ಲಿದೆ. ಮತ್ತು 400 ಮನೆಗಳನ್ನು 24.23 ಕೋಟಿ ರೂಪಾಯಿಗಳಲ್ಲಿ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಬಂದು ಸನ್ಮಾನ್ಯ ಅಧ್ಯಕ್ಷೆ, ನಾನು ಇದನ್ನು ನನಗೂ ಕೂಡ ಸಹೋದರಿ ಪದೇ ಪದೇ ಬಂದು ಭೇಟಿ ಮಾಡ್ತಾರೆ. KGF ಗೋಲ್ಡ್ ಮೈನ್ಸ್ನಲ್ಲಿ ಇದ್ದಂಥ ಬಹುತೇಕ ಕಾರ್ಮಿಕರು 30,000 ಜನ, ಅದನ್ನು ನಾವು ಹಕ್ಕುಪತ್ರ ಕೊಡಬೇಕಾದ್ರೆ ಇಲ್ಲ ಸರ್ಕಾರದ ಸೌಮ್ಯದಲ್ಲಿ ಇರಬೇಕು, ಜಿಲ್ಲಾಧಿಕಾರಿಗಳಿಂದ ನಮಗೆ ಮಾಹಿತಿ ಬೇಕಾಯ್ತದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರ್ತಿದ್ದೀನಿ. ಮತ್ತೆ ತಾವು ನಾಳೆನೇ ಇವತ್ತೇ ಮತ್ತೆ ಇನ್ನೊಂದು ರಿಮೈಂಡರ್ ಹಾಕ್ತೀನಿ ಜಿಲ್ಲಾಧಿಕಾರಿಗಳಿಂದ. ಅವರೆಲ್ಲವನ್ನು ಕೂಡ ಕಳಿಸಿ, ಇದು ಸರ್ಕಾರ ಸ್ವತ್ತಿದೆ, ಇದನ್ನು ನಾವು ಘೋಷಣೆ ಮಾಡ್ಬೋದು. ಸರ್ಕಾರದ ನಿಮ್ಮ ಇಲಾಖೆಯಿಂದ ಹಕ್ಕುಪತ್ರಗಳು ಕೊಡ್ಬೋದು ಅಂತ ಅವರು ಮಾಹಿತಿಯನ್ನು ಕೊಟ್ಟರೆ ತಕ್ಷಣವೇ ನಾವು ಹಕ್ಕುಪತ್ರ ಕೊಡ್ತೇವೆ. ಸಭಾಧ್ಯಕ್ಷರೇ, ಖಂಡಿತವಾಗೂ ಅವ್ರಿಗಿರುವಂತ ಕಳಕಳಿ ಬಗ್ಗೆ ನಾನು ಗೌರವಿಸ್ತೀನಿ. ಅದ್ರ ಜೊತೆಯಲ್ಲಿ 30 ವರ್ಷಗಳಲ್ಲಿ ಅಣ್ಣ ಅವರಿಗೆ ಸ್ಲಮ್ ಅಂತ ಇನ್ನೂ ಡಿಕ್ಲೇರ್ ಮಾಡಿಲ್ಲ, ಒಂದೇ ಒಂದು ಏರಿಯಾ ಕೂಡ ಡಿಕ್ಲೇರ್ ಮಾಡಿಲ್ಲ. ಅದಾದ್ಮೇಲೆ ಆ ಕಾರ್ಮಿಕರು ಎಲ್ಲ ವಾಸ ಮಾಡುವಂಥದ್ದು ಸರ್ಕಾರದ ಜಾಗದಲ್ಲೇ, ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರದಿರ್ಬೋದು. ಮೂಲಭೂತ ಸೌಕರ್ಯಗಳಿಲ್ಲ ಅಂದರೆ ಈ 30-40 ವರ್ಷದಲ್ಲಿ ರೋಡ್ಸ್ ಆಗಲಿ ಡ್ರೈನ್ಸ್ ಆಗಲಿ ಏನೂ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ. ಹಕ್ಕುಪತ್ರ ಕೂಡ ಇವತ್ತವರೆಗೂ ಒಬ್ಬರಿಗೂ ಹಂಚಿಕೆ ಮಾಡಿಲ್ಲ, ಕಾರ್ಮಿಕರಿಗೆ ಒಬ್ಬರಿಗೂ ಕೂಡ ನಾವು ನಿವೇಶನ ಹಂಚಿಕೆ ಮಾಡಿಲ್ಲ. ಅದು ನೋವಿನ ಸಂಗತಿ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನೀವು ಸಭೆ ಮಾಡಬೇಕು ಈ ವಿಚಾರದಲ್ಲಿ. ಇದನ್ನ ನಾನು ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಪದೇ ಪದೇ ಹೇಳ್ತಾ ಇದ್ದೀನಿ. ಜಿಲ್ಲಾಧಿಕಾರಿಗಳು ಹೇಳಿದಾರೋ ಸ್ಲಮ್ ಬೋರ್ಡ್ ಅಧಿಕಾರಿಗಳು ಹೇಳಿದಾರೋ ಅದ್ರ ಬಗ್ಗೆ ಅಲ್ಲ, ಬಟ್ ಈ 40 ವರ್ಷದಿಂದ ಈ ಕಾರ್ಮಿಕರಿಗೆ ನ್ಯಾಯ ಸಿಕ್ಕಿಲ್ಲ, ನೀವು ಕೊಡ್ತೀರಾ ಅನ್ನುವಂಥ ನಂಬಿಕೆ ವಿಶ್ವಾಸ ನನಗಿದೆ. ಸನ್ಮಾನ್ಯ ಅಧ್ಯಕ್ಷೆ, ತಮ್ಮ ಮೂಲಕ ನಾನು ಒಂದು ಸಹೋದರಿಗೆ ಹೇಳಕ್ಕೆ ಬಯಸ್ತೀನಿ. ನಾಳೆ ಮಧ್ಯಾಹ್ನ 4 ಗಂಟೆಗೆ ಜಿಲ್ಲಾಧಿಕಾರಿಗಳನ್ನು ಕೂಡ ಕರಿತೀನಿ. ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕರೆಯೋಣ, ನಮ್ಮ ಅಧಿಕಾರಿಗಳು ಕರೆಸಿ ಎಷ್ಟು ಮಟ್ಟಿಗೆ ಅದನ್ನು ನಾವು ಸಾರ್ಟ್ಔಟ್ ಮಾಡಿ ಪರಿಹಾರ ಕಂಡುಹಿಡಿಬೋದೋ ಅದು ಪ್ರಯತ್ನ. ನಾಳೆ ತಮ್ಮನ್ನು ಕೂಡ ನಮ್ಮ ಅಧಿಕಾರಿಗಳು ಸಂಪರ್ಕ ಮಾಡ್ತಾರೆ, 4 ಗಂಟೆಗೆ ಕರೆಸ್ತೀವಿ. ಕುಳಿತುಕೊಂಡು ಚರ್ಚೆ ಮಾಡಿ ನಮ್ಮ ಸಾಧಕ ಬಾಧಕಗಳು ನೋಡಿ ಸರ್ಕಾರದಿಂದ ಯಾವ ರೀತಿ ಅವರಿಗೆ ತುಂಬ ವರ್ಷದ ನೋವನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಲಲಾಜಿ ಮೆಂಡನ್. ಹಾಯ್ ಹಲೋ ಕನ್ನಡ ಕ್ರಿಕೆಟ್ ಪ್ರೇಮಿಗಳೇ, ಇಲ್ಲಿದೆ ನೋಡಿ ಸಿಹಿ ಸುದ್ದಿ. ಅದೇನು ಸುದ್ದಿ ಅಂತೀರಾ?
ಹೌದು, ನಮ್ಮ ಕ್ರಾಂತಿ ಮಾಧ್ಯಮ ಐಪಿಎಲ್ ಕ್ರಿಕೆಟ್ ಪ್ರೇಮಿಗಳಿಗೆ ಹೊಸದಾಗಿ ತರ್ತಿದೆ ಐಪಿಎಲ್ ಕ್ರಾಂತಿ ವಿಶೇಷ ಕಾರ್ಯಕ್ರಮ. ಪ್ರತಿನಿತ್ಯ ಬೆಳಗ್ಗೆ 8:30 ಮತ್ತು ಪ್ರತಿನಿತ್ಯ ಸಂಜೆ 6:30 ಡ್ರೀಮ್ ಇಲೆವೆನ್ ಫ್ಯಾಂಟಸಿ ಟೀಮ್ ಜೊತೆಗೆಲ್ಲಿ ನಾವು ಕೇಳುವ ಪ್ರಶ್ನೆಗಳಿಗೆ ವಿಶೇಷ ಬಹುಮಾನಗಳನ್ನು. ಅದಕ್ಕೆ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತುವ ಮೂಲಕ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ನೋಡಿ. ಯಾಕಂದ್ರೆ ಆ ಆಫರ್ ಒನ್ ಆ್ಯಂಡ್ ಓನ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದವರಿಗೆ ಮಾತ್ರ. ಹಾಗಾದ್ರೆ ಇನ್ನೇಕ್ ತಡ ಬೇಗ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ವಿಶೇಷ ಬಹುಮಾನಗಳನ್ನು ಗೆಲ್ಲಿ.